ಶಿವನಿಲ್ಲದೇನಿಲ್ಲ ಎಂಬರಿವು ಬಂದೊಡನೆ, ಶಿವನಿಲ್ಲದೇನಿಲ್ಲ ಎಂಬರಿವು ಬಂದೊಡನೆ, ಯಾವ ಸೂತಕವಿಲ್ಲ ಮನಸ್ಸು ನಿಶ್ಚಿಂತ. ನಂಬುಗೆಯ ಬದಿಯಲ್ಲಿ ಧನ್ಯತಾ ಭಾವವಿದೆ, ನಂಬುಗೆಯ ಬದಿಯಲ್ಲಿ ಧನ್ಯತಾ ಭಾವವಿದೆ. ಸತ್ಸಂಗ ಶಿವನೊಲುಮೆ ಮುದ್ದು ರಾಮ, ಸತ್ಸಂಗ ಶಿವನೊಲುಮೆ ಮುದ್ದು ರಾಮ. ಶಿವನಿಲ್ಲದೇನಿಲ್ಲ ಎಂಬರಿವು ಬಂದೊಡನೆ, ಯಾವ ಸೂತಕವಿಲ್ಲ ಮನಸ್ಸು ನಿಶ್ಚಿಂತ. ನಿಜ, ಅಂತಹ ಒಂದು ಶಿವನ ಮನೋಭಾವ ನಮ್ಮ ದೇಹ ಮನಸ್ಸು ಬುದ್ಧಿಯಲ್ಲಿ ಆವಿರ್ಭವಿಸಿಕೊಂಡರೆ ಆಗ ನಮ್ಮ ಅಂಗ ಸತ್ಸಂಗ, ನಮ್ಮ ಜೀವ ಶಿವನ ಜೀವ, ಶಿವನ ಭಾವ. ಅದು ಎಷ್ಟರ ಮಟ್ಟಿಗೆ ರಸತರ್ಕ ಐಕ್ಯವಾಗಿರಬೇಕು ಈ ಥರನ ಮನೋಭಾವ ಅನ್ನುವುದಕ್ಕೆ ಸಿದ್ದಯ್ಯ ಪುರಾಣಿಕರ ಕಾವ್ಯಾನಂದ ಹೆಸರಿನ ವಚನೋದ್ಯಾನದಲ್ಲಿ ಗಮನವಿಟ್ಟು ಕೇಳಬೇಕು. ಎಲ್ಲವೂ ಅವನ ಸೃಷ್ಟಿ ಅನ್ನುವುದನ್ನ ಹೇಗೆ ಹೇಳುತ್ತಾರೆ ನೋಡಿ. ನನಗೆ ಬೇಕಾದುದರ ನಾನೇ ಬಾಯಿ ಬಿಟ್ಟು ಕೇಳಬೇಕೆ, ನಾನೇ ಕೇಳಬೇಕೆಂಬ ಹಠವೇಕೆ ಹೃದಯೇಶ್ವರ, ಸರ್ವಜ್ಞನೆಂದು ಜಂಬ ಕೊಚ್ಚಿಕೊಳ್ಳುವ ನಿನಗೆ ತಿಳಿಯದೆ, ಹೃದಯಕ್ಕಾಗಿ ಹಾತಿರುವುದೆಂಬುದು ಹೊಳೆಯದೆ, ನನಗೆ ಬೇಕಾದುದೇ ನಿನಗೂ ಬೇಕೆಂಬುದ ಬಲ್ಲೆ, ಇಷ್ಟು ತಿಳಿಯದಿದ್ದರೆ ನೀನೆಂಥನಲ್ಲ ನಾನೆಂಥನಲ್ಲೆ, ನೀನೆಂಥನಲ್ಲ ನಾನೆಂಥನಲ್ಲೆ, ಇಬ್ಬರೂ ಒಬ್ಬರಿಗೊಬ್ಬರಿಗೆ ಹೇಳದೆ ತಬ್ಬಿಬ್ಬಾಗಿದ್ದೇವೆ. ನನಗೆ ನಾಚಿಕೆ ನಿನಗೆ ಬಿಗುಮಾನ ಬಿಂಕ, ಬಯಕೆಗೆ ಬಾಯ ಎಂಜಲೇಕೆ ಅಂಟಬೇಕಾಳ್ದ, ನಯನದ ನುಡಿ ಮೌನದ ಮಾತು ಭಾವದ ಭಾಷೆ ಸಾಕು ನೀರ, ಇದನ್ನರಿತುಕೊಂಡ ನೀನು ಎಂದೂ ಸ್ವತಂತ್ರ, ನನ್ನನ್ನೇಕೆ ಅತಂತ್ರನಾಗಿಸುತ್ತೀಯೇ ಹೇ ಧೀರ ಸಿದ್ದೇಶ್ವರ. ಈ ತೆರನ ಆ ಒಂದು ಸತ್ಸಂಗದ ಒಲುಮೆಯ ಮಾತು ನಮ್ಮಲ್ಲಿ ನಮ್ಮ ಅಂಗಪೂರ ಸಂಗಪೂರ ಅದು ಲಿಂಗವಾದಾಗ ಬದುಕು ಸಾರ್ಥಕ.